ಜೋಗಿಯವರೇ, ಒಳ್ಳೆ ಮಗು ಥರ ಮಲಗಿದ್ದೀರಲ್ಲ, ಎಳೆ ಕಂದನ್ ಮನ್ಸಿರೋ ನಿಮ್ಮ ಕೈಯಲ್ಲಿ ಅವ್ರು ಕೊಲೆ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರಲ್ಲ, ಇಲ್ಲ, ಇದಕ್ಕೆಲ್ಲ ನಾನು ಅವಕಾಶ ಮಾಡಿಕೊಡಲ್ಲ. ನಿಮ್ಮ ಮುಗ್ಧತೆನ ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಮೊದಲು ಅಪ್ಪಾಜಿಗೆ ಕಾಲ್ ಮಾಡಬೇಕು. ಅಲ್ಲ, ಇಷ್ಟು ಅರ್ಜೆಂಟಾಗಿ ಒಡವೆ ಅವಶ್ಯಕತೆ ಏನಿತ್ತು ಅಂತ ಕೇಳಬೇಕು. ಹಲೋ, ಹೇಳ ಮಗವ್ರಿ. ಅಪ್ಪಾಜಿ ಏನು ಮಾಡ್ತಿದ್ದೀರಾ? ಅಂಥದ್ದೇನಿಲ್ಲಮ್ಮ, ಹೇಳು. ಏನಿಲ್ಲ ಅಪ್ಪಾಜಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ. ಹೇಳಮ್ಮ. ಅದು ಅಪ್ಪಾಜಿ, ಮನೇಲಿ ಏನಾದರೂ ಸಮಸ್ಯೆ ಇದೆಯಾ? ಸಮಸ್ಯೆನಾ? ಅಂಥದ್ದೇನು ಇಲ್ವಲ್ಲ, ಯಾಕೆ ಕೇಳ್ತಾ ಇದೆಯಾ? ನನಗೆ ಯಾಕೋ ಕೆಲವೊಂದೆಲ್ಲ ನೋಡ್ತಿದ್ರೆ ಏನೋ ಸಮಸ್ಯೆ ಇದೆ ಅಂತ ಅನ್ನಿಸ್ತಿದೆ. ಚೇಚೆ, ಅಂಥದ್ದೇನು ಇಲ್ಲಮ್ಮ. ಅಲ್ಲ, ಏನೂ ಸಮಸ್ಯೆ ಇಲ್ಲ ಅಂದಮೇಲೆ ಒಡವೆ ಮಾರೋ ಅವಶ್ಯಕತೆ ಏನಿತ್ತು ಅಪ್ಪಾಜಿ? ಓ, ಅದಾ? ಏನೂ ಇಲ್ಲಮ್ಮ, ನಮ್ಮ ಮನೇನ ಭೋಗ್ಯಕ್ಕೆ ಹಾಕೊಳ್ಳೋಣ ಅಂತ. ಈ ಐಡಿಯಾ ನಂದಲ್ಲಮ್ಮ, ಐಶ್ವರ್ಯನ ಹೇಳಿದ್ದು. ನಾನು ಒಡವೆ ಮಾರಿ ಆ ಹಣ ಕಟ್ತೀನಿ ಅಂತ. ಈಗ ಯಾಕಪ್ಪಾಜಿ ಇದ್ದಕ್ಕಿದ್ದಾಗೆ ಲೀಸಿಗೆ ಹಾಕೋ ಅವಶ್ಯಕತೆ ಬಂತು? ಏನೋ ಓನರ್ಗೆ ಎಮರ್ಜೆನ್ಸಿ ಇತ್ತಂತಮ್ಮ, ಅದಕ್ಕೆ ಹಣ ಕೇಳ್ದ. ಈ ಮನೇನ ನಾವೇ ಭೋಗ್ಯಕ್ಕೆ ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಅಪ್ಪಾಜಿ, ನೀವು ಹೇಳ್ತಿರೋದು ನಿಜ ತಾನೇ? ಯಾಕಮ್ಮ ಹೀಗೆ ಕೇಳ್ತಿದ್ಯಾ? ನಿಮ್ಮ ಅಪ್ಪಾಜಿ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಅಯ್ಯೋ, ಹಾಗಲ್ಲ ಅಪ್ಪಾಜಿ, ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಹೇಳ್ಕೊಳ್ಳಿ. ಸರಿನಮ್ಮ, ಹಾಗೆ ಆಗಲಿ. ಈಗ ನೀನು ಮಲ್ಕೋ, ಇದೆಲ್ಲ ಯೋಚನೆ ಮಾಡಬೇಡ. ಹಾಂ, ಸರಿ ಅಪ್ಪಾಜಿ. ಮಾವಯ್ಯ, ತಗೊಳ್ಳಿ. ಮಾವಯ್ಯ, ಏನ್ ಮಾಡ್ತಿದ್ದೀರಾ ನೀವು? ಇಲ್ಲಿ ಗಂಟ ಏನು ಮಾಡಲಿಲ್ಲ, ಆದ್ರೆ ಇನ್ಯಾಕೆ ಸುಮ್ಕೆ ಇರಕ್ಕಿಲ್ಲ. ನಿನ್ನ ಅಣ್ಣನ್ನ ಎತ್ ಕಟ್ಟಿ ನನಗೂ ನನ್ನ ಮಗಳಿಗೂ ಆಗದೆ ಇರೋ ಮಾಡಿದೆ ಅಲ್ವಾ? ನಾನು ಜನ್ಮ ಕೊಟ್ಟ ಮಗ ನನ್ನ ವಿರುದ್ಧನೇ ಎದುರು ಮಾತಾಡೋಂಗೆ ಮಾಡಿದೆ ಅಲ್ವಾ? ಇನ್ನ ಏಟೆಲ್ಲ ಮಾಡಿದೆ. ಇದಕ್ಕೆಲ್ಲವೂ ನೀನು ಸುಂಕ ಕಟ್ಟಲೇಬೇಕು. ಹಂಗ ಮಾಡಿ ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನನಗೆ ಈ ವಿಷಯನೇ ಗೊತ್ತಿಲ್ಲ ಮಾವಯ್ಯ. ನೀನು ಹೇಳ್ಬಿಟ್ರೆ ನಾನು ನಂಬಿಡ್ತೀನಿ ಅನ್ಕೊಂಡ? ಇಲ್ಲ, ನನ್ನ ಮಗಳನ್ನ ನನ್ನಿಂದ ದೂರ ಮಾಡಿದವಳಿಗೆ ನಿನಗೊಂದು ಸವಾಲಾಗ್ತೀನಿ. ನಿನ್ನ ಪ್ರಪಂಚ ಅನ್ಕೊಂಡಿರೋ ನಿನ್ನ ಗಂಡನ್ನ ನಿನ್ ಜೊತೆ ಇರಕ್ ಬಿಡಕ್ಕಿಲ್ಲ. ನಿಮ್ಮಿಬ್ರನ್ನು ದೂರ ಮಾಡೇ ಮಾಡ್ತೀನಿ. ನೀವು ನನಗೆ ಏನೂ ಮಾಡಕ್ಕಾಗಲ್ಲ. ನ್ಯಾಯ ಅನ್ನೋದು ನನ್ನ ಪರವಾಗಿರುವಾಗ ನಮ್ಮವರು ಯಾವತ್ತೂ ನಮ್ಮಿಂದ ದೂರ ಆಗಲ್ಲ. ಆದ್ರೆ ಮೋಸದ ದಾರಿಲಿ ಪಡ್ಕೊಂಡವ್ರಿಗೆ ಎಲ್ಲಿ ಕಳ್ಕೋತೀವೋ ಅನ್ನೋ ಭಯ ಇರುತ್ತೆ. ಆದ್ರೆ ನನಗೆ ಯಾವ ಭಯನೂ ಇಲ್ಲ. ಅದಕ್ಕೂ ಆಗ್ಲೇ ಒಂದು ದಾರಿ ತಯಾರಿ ಮಾಡಿ ಬಿಡು. ನನ್ನನ್ನು ಎದುರಾಕೊಂಡವ್ರನ್ನ ಯಾರನ್ನು ಸುಮ್ಮನೆ ಬಿಟ್ಟಿಲ್ಲ ಈ ಶಿವರುದ್ರಪ್ಪ.
ನೂರಾರು ಜನಕ್ಕೆ ವಿದ್ಯಾದಾನ ಮಾಡಿ ಒಳ್ಳೆ ದಾರಿ ತೋರಿಸಿದ ಮೇಷ್ಟ್ರ ಮಗಳು ನಾನು. ನನಗೆ ನೀವ್ಯಾವ ದಾರಿ ತೋರಿಸ್ತೀರಾ? ನಿನಗೆ ಗೊತ್ತಾಯ್ತದೆ. ಸ್ವಲ್ಪ ಇರು ಸೊಸೆ ಮುದ್ದು. 1 2 3 ಗೌಡ್ರೆ ಇಬ್ರು ಹತ್ರ ಕೂರೋ ಹಾಗೂ ಇಲ್ಲ, ಸಂಸಾರ ನಡೆಸೋ ಹಾಗೂ ಇಲ್ಲ. ಅಮೇರೆ ಒಸಿ ದಿನ ಅವ್ರು ಹೇಳ್ದಂಗೆ ನಾವು ದೂರ ಇರುವ. ಅಯ್ಯಯ್ಯೋ, ಏನವ ಗೌರವ, ಹಿಂಗಾಗೋಯ್ತು. ನೀನೇನೋ ಅನ್ಕೊಂಡಿದ್ದೆ, ಈಗ ನೋಡಿದ್ರೆ ಎಲ್ಲ ತಳ್ಕೊಂಬರ್ಕಾಗೋಯ್ತು. ಛೇ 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 ಛೇ, ಹಿಂಗಾಗಬಾರ್ದಿತ್ತು ಬಿಡು. ನನ್ನ ಗಂಡ ಅಂತ ನಿನ್ ಜೀವನೇ ಬಿಡ್ತಿದ್ದೆ. ಆದ್ರೆ ಈಗ ನೋಡಿದ್ರೆ ಅವನು ನಿನ್ನ ಬಿಟ್ಬಿಟ್ಟ. ನಮ್ಮ ಸಂಕ್ರಂಗೆ ನಾನೇ ಮುಖ್ಯ. ನನ್ನನ್ನು ಎದುರಾಕೊಂಡಿದ್ದಕ್ಕೆ ಇಷ್ಟು ಸಾಕ? ಇನ್ನು ಬೇಕಾ? ಸಾಕು ನಿಲ್ಸಿ ಮಾವಯ್ಯ. ಮಾವ ಅನ್ನೋ ಮರ್ಯಾದೆ ತಡೀತಿದೆ. ಇಲ್ಲ ಅಂದಿದ್ರೆ ನಾನು ಮಾತಾಡೋ ಮಾತೆ ಬೇರೆ ಇರ್ತಿತ್ತು. ಜೊತೆಗೆ ನನಗೂ ಕೋಪ ರೋಷ ಎಲ್ಲಾನು ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪಾಜಿ ಅಮ್ಮ ಕೊಟ್ಟಿರೋ ಸಂಸ್ಕಾರ ನನ್ಗೇನು ಮಾಡಕ್ ಬಿಡ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಇದ್ದೀನಿ. ಸುಮ್ಕೆ ಇರಬೇಕು, ಸುಮ್ಕೆ ಇರಲೇಬೇಕು. ಸುಮ್ಕೆ ಇರಿಸೋದಕ್ಕೆ ಹೆಂಗೆ ಅಂತ ಈ ಶಿವರುದ್ರಪ್ಪಂಗೆ ಸಂದಾಗ ಗೊತ್ತೈತೆ. ನೀವ್ ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ನನ್ ಗಂಡನ ಜೀವನ ಜೊತೆ ಯಾಕೆ ಆಟ ಆಡ್ತಿದ್ದೀರಾ? ಪ್ಲೀಸ್ ಸಾಕು, ಬಿಟ್ಬಿಡಿ. ನಮ್ ಪ್ರೀತಿನ ಹಾಳು ಮಾಡ್ಬೇಡಿ. ಮಾಡ್ತೀನಿ, ಇನ್ನೂ ಮಾಡಿ. ಸಾಕಪ್ಪ, ಇವನ್ ಸಹವಾಸ ಅನ್ಬೇಕು. ಅಲ್ಲಿ ಗಂಟ ಮಾಡ್ತೀನಿ. ಒಂದ್ಕಿತ ಚಂದ, ಎರಡ್ಕಿತ ಚಂದ. ಆದ್ರೆ ಪದೇ ಪದೇ ನನ್ನ ದಾರಿಗೆ ಅಡ್ಡ ಬತ್ತಿದ್ರೆ ಬಿಟ್ಬಿಡಕ್ಕೆ ನಾನೇನ್ ಕೈಲಾಗ್ದೆ ನಿಂತೀವಿ. ಶಿವರುದ್ರಪ್ಪ, ನಾನು ಏನು ಅಂತ ನನ್ನ ಇತಿಹಾಸ ತಿಳ್ಕೊಂಡವ್ರಿಗೆ ಮಾತ್ರ ಗೊತ್ತೈತೆ. ನಿನಗೇನು ಗೊತ್ತೈತೆ? ನೀನಿನ್ನು ಎಳೆ ಕೂಸು. ಆದ್ರೆ ಇನ್ಮ್ಯಾಕೆ ನಿನಗೂ ಗೊತ್ತಾಯ್ತಿದೆ ಬಿಡು. ಯಾಕೆ ಅಂದ್ರೆ ನಾನು ತೋರಿಸ್ತೀನಲ್ಲ. ಅಳ್ಬೇಡ ಗೌರವ, ನನ್ನ ಮಗ ಸಂಕ್ರ ನಾನು ಏಟು ಹೇಳಿದ್ರು ನನ್ನ ಮಾತು ಕೇಳ್ತಾನೆ ಇಲ್ಲ ಕಣವ. ನೀನೇ ಹೇಳು. ನಾನು ಇಲ್ಲಿ ಬದುಕಿದ್ದು ಏನ್ ಸಾಧಿಸೋದೈತೆ ಹೇಳು. ಸುನಂದ, ಒಂದು ಮಗುವನ್ನ ಎತ್ಬಿಟ್ಟು ನನ್ನ ವಂಶದ ಕುಡಿನ ನನ್ನ ಎದೆಯಲ್ಲಾಗಿ ಇಟ್ಕೊಂಡ್ರೆ ಅಷ್ಟೇ ಸಾಕವ ನನಗೆ. ಆಮೇಲೆ ನಿಮಗೂ ಒಂದು ಮಗ ಅಂತ ಆಗ್ಬಿಟ್ರೆ, ಅದನ್ನು ನಾನು ಎತ್ತಾಡಿಸ್ಬಿಟ್ರೆ ಈ ಜನ್ಮ ಸಾರ್ಥಕ ಆಗ್ಬಿಡ್ತೈತವ. ಆಮೇಲೆ ನನ್ಗೆ ಯಾರು ಏನೇ ಮಾಡಿದ್ರು ನಂಗೆ ಚಿಂತೆ ಇಲ್ಲ. ಅದಕ್ಕೆ
ನನಗೋಸ್ಕರ ನಿಮ್ಮಿಬ್ರು ಸಂತೋಷನ ತ್ಯಾಗ ಮಾಡಬೇಡಿ ನೀವು ಸಂದಾಕಿರಿ. ಅಯ್ಯೋ ನನ್ನ ಕದ್ದ ಮಗಳ, ಈ ವಯಸ್ಸಾಗಿರೋ ಜೀವದ ಮ್ಯಾಕೆ ಈಟೊಂದು ಪಿರುತಿ ತೋರಿಸಿ ನೀವು ತ್ಯಾಗ ಮಾಡ್ತಿರೋದು ನೋಡಿದ್ರೆ ನನ್ನ ಕಣ್ಣಾಗಿ ನೀರು ಬರ್ತದೆ. ನೀವು ಹುಡುಗರು, ಬಿಸಿ ರಕ್ತ, ಪ್ರಾಯದವರು. ಆದ್ರೆ ನಾನು ಏನು ಹೇಳಿದ್ರು ನೀವು ನಿಮ್ಮ ನಿರ್ಧಾರ ಬದಲಾಯಿಸಕ್ಕಿಲ್ಲ ಅಂತ ನನಗೆ ಗೊತ್ತದೆ. ಸರಿ ಕಣಮ್ಮ, ಹಂಗೆ ಆಗಿ